ಕಾಯಕಯೋಗಿ ತ್ರಿವಿಧ ದಾಸೋಹ ಮೂರ್ತಿ ಮಹಾಮಹಿಮ ಲಿಂಗೈಕ್ಯ ಚೆನ್ನಬಸವ ಮಹಾಸ್ವಾಮಿಗಳವರ 108 ನಾಮಾವಳಿಗಳ ಒಂದು ನಾಮಸ್ಮರಣೆಯನ್ನು ನಾವು ನೀವೆಲ್ಲ ಕೂಡಿ ಮಾಡೋಣ. ಓಂ ಚೆನ್ನಬಸವೇಶಾಯ ನಮಃ. ಶ್ರೀ ಗುರು ಚೆನ್ನಬಸವ ಸ್ವಾಮಿಯ 108 ನಾಮಗಳನ್ನು ಹಗಲಿರುಳು ಸರಸಾನುರಾಗದಿಂದ ಓದಿ ಕೇಳಿದವರಿಗೆ ದುರಿತ ಕಂಟಕ ಬಳಿದು ಕೈ ಸಾರುತಿಹ ಮಳತರ ಭೋಗ ಮೋಕ್ಷಗಳು. ಓಂ ಹರನಾಜ್ಞೆಯಂತೆ ಭೂಮಿಗವತರಿಸಿದೆ ಚೆನ್ನಬಸವ, ಶಶಿಧರನ ಪ್ರತಿರೂಪವೇ ಜಂಗಮನಾದೆ ಚೆನ್ನಬಸವ. ಶಿವಲಿಂಗ ತಾಣ ಶೀರೂರಿನಲ್ಲಿ ಜನಿಸಿದೆ ಚೆನ್ನಬಸವ, ಮರುಳ ಸಿದ್ದಯ್ಯ ಗೌರಮ್ಮನಿಗೆ ಕುಬರನಾದೆ ಚೆನ್ನಬಸವ. ಹುಚ್ಚೇಶ್ವರನ ಆಶೀರ್ವಾದ ಅಚ್ಚು ಹಾಕಿದಂತಾಯ್ತು ಚೆನ್ನಬಸವ, ಪಾಲಾಕ್ಷನಂತೆ ಬಾಲಲೀಲೆ ತೋರಿದೆ ಚೆನ್ನಬಸವ. ಬಾಲ್ಯದೋಳ್ ಮಾತಾ ಪಿತೃಗಳು ಅಗಲಿದರು ಚೆನ್ನಬಸವ, ಬಡತನದಿ ಬಳಲಿ ಬಹಳ ವಿದ್ಯೆ ಕಲಿಯಲಿಲ್ಲ ಚೆನ್ನಬಸವ. ಧೃತಿಗೆಡದೆ ಕೊಡಗಲಿ ಮಠದೊಡೆಯನ ಪೊರೆದ ಚೆನ್ನಬಸವ, ಯೋಗಾನಂದದಿ ಯೋಗಿಯ ಕಂಡುಕೊಂಡೆ ಚೆನ್ನಬಸವ. ಓಂ ಶ್ರೀ ಗುರು ಚೆನ್ನಬಸವೇಶಾಯ ನಮಃ. ಓಂ ಮಹಾಲಿಂಗಯತಿಗಳ ಅಪ್ಪಣೆಯಂತೆ ಮನೆ ಬಿಟ್ಟೆ ಚೆನ್ನಬಸವ, ಶ್ರೀ ಶಟಸ್ಥಲ ಬ್ರಹ್ಮ ಪಟ್ಟಾಧ್ಯಕ್ಷರಿಂದ ಲಿಂಗ ದೀಕ್ಷೆ ಪಡೆದೆ ಚೆನ್ನಬಸವ. ಗುರುವಿನಿಂದ ಸರ್ವಶಾಸ್ತ್ರ ಬಿಡದೆ ಕಲಿತೆ ಚೆನ್ನಬಸವ, ಗುರುವಿನಾಜ್ಞೆ ಸರ್ವಸ್ವ ಎಂದು ತಿಳಿದು ನಡೆದೆ ಚೆನ್ನಬಸವ. ಗುರು ಸೇವೆ ಹರಸೇವೆ ಎಂದು ಅರಿತು ಮಾಡಿದೆ ಚೆನ್ನಬಸವ, ಗುರುವಿನಾಜ್ಞೆಯಂತೆ ಕ್ಷೇತ್ರ ದರ್ಶನ ಪಡೆದೆ ಚೆನ್ನಬಸವ. ಗುರು ನಿನ್ನ ಪೂಜೆ ಸೇವೆ ಕಂಡು ಹರುಷದಿಂದ ಚೆನ್ನಬಸವ, ನಾಡ ಹಿರಿಯ ಶಿವಯೋಗಿ ಎಂದು ಹರಸಿದರು ಚೆನ್ನಬಸವ. ಜನಸೇವೆ ಜಗದೀಶನ ಸೇವೆ ಎಂದು ತಿಳಿದೆ ಚೆನ್ನಬಸವ, ಕಾಯದ ಮೇಲೆ ಭಸ್ಮಲಿಂಗ ಕಂಗೊಳಿಸುತ್ತಿತ್ತು ಚೆನ್ನಬಸವ. ಓಂ ಶ್ರೀ ಚೆನ್ನಬಸವೇಶಾಯ ನಮಃ. ಕಾಯಕ ಯೋಗಿಯಾಗಿ ಕರ್ಮ ಕಳೆದೆ ಚೆನ್ನಬಸವ, ಅಷ್ಟಾವರಣವನ್ನು ಅಂಗ ಮಾಡಿಕೊಂಡೆ ಚೆನ್ನಬಸವ. ಶಟಸ್ಥಲವನ್ನು ಸಾಧನೆ ಮಾಡಿಕೊಂಡೆ ಚೆನ್ನಬಸವ, ಪಂಚಾಚಾರವನ್ನು ಪ್ರಾಣವಾಗಿಸಿಕೊಂಡೆ ಚೆನ್ನಬಸವ. 6 ಗುಣ ಅಳಿದೆ 3 ಗುಣ ತಿಳಿದೆ ಚೆನ್ನಬಸವ, ದೃಷ್ಟಿಯಿಂದ ಲಿಂಗವನ್ನು ಪೂಜಿಸಿದೆ ಚೆನ್ನಬಸವ. ನಿಷ್ಠೆಯಿಂದ ಜಂಗಮ ದಾಸೋಹಗೈದೆ ಚೆನ್ನಬಸವ, ಜಾತಿ ಮತ ಎಣಿಸದೆ ಜ್ಯೋತಿಯಾಗಿ ಬೆಳಗಿದೆ ಚೆನ್ನಬಸವ. ಬಡವ ಬಲ್ಲಿದರು ಎಂಬ ಭೇದವನಳಿದೆ ಚೆನ್ನಬಸವ,
ಕಿಂಕರನಾಗಿ ನಡೆದು ಶಂಕರನಾಗಿ ಮೆರೆದೆ ಚನ್ನಬಸವ. ಓಂ ಚನ್ನಬಸವೇಶಾಯ ನಮಃ. ಸರ್ವಮತ ಜಾತಿಗಳಿಗೆ ಗುರುವಾಗಿ ಮೆರೆದೆ ಚನ್ನಬಸವ. ಜನನ ಮರಣ ಬಂಧನದಿಂದ ಗೆದ್ದು ಬಂದೆ ಚನ್ನಬಸವ. ಅರುವನಿತ್ತು ಕರುಣೆಯಿಂದ ಜನರ ಪೊರೆದೆ ಚನ್ನಬಸವ. ಗುರುವಿನ ಇಚ್ಛೆಯಂತೆ ಗಂಗಾವತಿಗೆ ಬಂದೆ ಚನ್ನಬಸವ. ಕರುಣಾಳು ಶ್ರೀ ಕೊಟ್ಟೂರೇಶ್ವರ ಕಲ್ಮಠದಿ ನೆಲೆದೆ ಚನ್ನಬಸವ. ಕರುಣೆಯಿಂದ ಕಾಯದಿ ಗುರು ಸೇವೆ ಮಾಡಿದೆ ಚನ್ನಬಸವ. ಹರನಂತೆ ವರವ ಕೊಟ್ಟು ಹಲವು ಲೀಲೆಗೈದೆ ಚನ್ನಬಸವ. ಲಿಂಗ ಪೂಜೆಯಿಂದ ಕಚ್ಚಿಧಾವಿನ ವಿಷವ ಕಳಚಿಕೊಂಡೆ ಚನ್ನಬಸವ. ಗುಲಾಬ ಸಾವನ ಸುತರಿಗೆ ಆಧಾರ ಹಚ್ಚಿ ರೋಗ ಕಳೆದೆ ಚನ್ನಬಸವ. ಶಿಡ್ಲಗಟ್ಟಿ ಚನ್ನಪ್ಪನ ಹುಚ್ಚು ಪುತ್ರರ ಚಿಂತೆ ಬಿಡಿಸಿದೆ ಚನ್ನಬಸವ. ಓಂ ಚನ್ನಬಸವೇಶಾಯ ನಮಃ. ಭಕ್ತರ ಮೊರೆ ಕೇಳಿ ಮನೆ ಬಿಟ್ಟ ಮಡದಿಯನು ಕೂಡಿಸಿದೆ ಚನ್ನಬಸವ. ಮಜ್ಜಿಗೆ ಸಿಗದ ಚೆನ್ನಯ್ಯ ಬಿರು ನುಡಿದು ಮಗಳ ಕಳಕೊಂಡ ಚನ್ನಬಸವ. ರೇವಣ್ಣನಿಗೆ ಈ ವಧು ಮದುವೆಯಾಗಿ ಮಕ್ಕಳ ಪಡೆಯಂದೆ ಚನ್ನಬಸವ. ಬೈದ ಬೋಕಾಳಿಗೆ ಹೋಳಿಗೆ ತುಪ್ಪ ಉಣಿಸಿದೆ ಚನ್ನಬಸವ. ಹೋಳಿಗೆ ತುಪ್ಪ ಎಡೆ ತಂದವರಿಗೆ ಶಿವನಿಗೆ ಅರ್ಪಿತವೆಂದೆ ಚನ್ನಬಸವ. ಉಣ್ಣದ ದೇವರ ಎಡೆಯನು ಹಸಿದವರಿಗೆ ಉಣಿಸೆಂದೆ ಚನ್ನಬಸವ. ಮೀಸಲಡಿಗೆ ಭಕ್ತಿಯಿಂದ ಕಜ್ಜಾಯವಾಗಲಿ ಎಂದೆ ಚನ್ನಬಸವ. ಆ ದಿನದಿಂದ ಕಜ್ಜಾಯದ ಕಾರ್ಯ ನಡೆಯುತ್ತಾ ಬಂದಿದೆ ಚನ್ನಬಸವ. ತುಳಸಪ್ಪನ ಸತಿ ಲಿಂಗಮ್ಮನ ಭಕ್ತಿಗೊಲಿದೆ ಮನಸೇವೆ ಚನ್ನಬಸವ. ಬಿರು ನುಡಿದ ಜನ ನೊಂದು ಮರಳಿ ನೆನೆದಾಗ ನೋವು ಕಳೆದೆ ಚನ್ನಬಸವ. ಓಂ ಚನ್ನಬಸವೇಶಾಯ ನಮಃ. ಅಳವಂಡಿ ಸಂಜೀವರಾಯಗೆ ಹರಸಿ ಆಸ್ತಿ ದೊರಕಿಸಿದೆ ಚನ್ನಬಸವ. ಸೇರುಗಡುಬು ಅನ್ನ ಸಾರು ಸಾವಿರಾರು ಜನಕ್ಕೆ ಉಣಿಸಿದೆ ಚನ್ನಬಸವ. ಕುರುಹಿನ ಶೆಟ್ಟಿ ಸಮಾಜದ ಜನರಿಗೆ ಭಕ್ತಿ ಅರುಹಿದೆ ಚನ್ನಬಸವ. ಕಾಡಿನಲ್ಲಿ ಘರ್ಜಿಸಿದ ಹುಲಿಯ ಮಸ್ತಕ ಮುಟ್ಟಿ ತಲೆ ಬಾಗಿಸಿದೆ ಚನ್ನಬಸವ. ಗುರುಕೃಪೆಯಿಂದ ದುರ್ಜನರು ಸಜ್ಜನರಾಗುವರು ಎಂದೆ ಚನ್ನಬಸವ. ಹಂಪೆ ನೋಡದ ವೀರಣ್ಣಗೆ ಮಠದಲ್ಲಿ ಹಂಪೆ ತೋರಿಸಿದೆ ಚನ್ನಬಸವ. ಬಿಂಗಿ ಹನುಮಂತನ ಎಮ್ಮೆ ಮಠದಲ್ಲಿ ಇರಲು ಯೋಗ್ಯವೆಂದೆ ಚನ್ನಬಸವ. ಕಳ್ಳನಾದ ಬೇಡನಿಗೆ ಉಪದೇಶವಿತ್ತು ಒಳ್ಳೆಯ ದಾರಿಗೆ ಹಚ್ಚಿದೆ ಚನ್ನಬಸವ. ಗುರುಪೀಠಕ್ಕೆ ಕುಟುಗನ ಕೇರಿ ಚನ್ನಬಸವನ ಮರಿ ಮಾಡಿದೆ ಚನ್ನಬಸವ. ಕಂದುಗೊರಳನ ಆಜ್ಞೆಯಿಂದ
ಕಲ್ಮಠ ತೊರೆದೆ ಚನ್ನಬಸವ. ಓಂ ಚನ್ನಬಸವೇಶಾಯ ನಮಃ. ಶ್ರೀ ದುರ್ಗಮ್ಮನ ಹಳ್ಳದ ಬನ್ನಿಗಿಡದಡಿಯ ಬಸವನಲ್ಲಿ ಬಂದು ಕುಳಿತೆ ಚನ್ನಬಸವ. ಕಾಲ ಕಾಲಕ್ಕೆ ಗಂಗಾವತಿಗೆ ಇದು ಪುಣ್ಯಕ್ಷೇತ್ರವೆಂದೆ ಚನ್ನಬಸವ. ಕಾಡಿನಲ್ಲಿ ಶಾಂತಿ ನೆಲೆಸಿ ಮಠವ ಕಟ್ಟಿ ಬೆಳೆಸಿದೆ ಚನ್ನಬಸವ. ಆಸೆ ಅಳಿದು ಈಶನಾಗಿ ಧರೆಯ ಬೆಳಗಿದೆ ಚನ್ನಬಸವ. ಶ್ರೀಶೈಲಲಿಂಗವ ಸ್ಥಾಪಿಸಿ ಮಲ್ಲಿಕಾರ್ಜುನನ ಮಠವೆಂದೆ ಚನ್ನಬಸವ. ಭಕ್ತರಿಂದ ಮಠದ ಕಾರ್ಯ ಮಾಡಿಸುತ್ತಿರುವೆ ಚನ್ನಬಸವ. ನೀರಿಗಾಗಿ ಜಾಗ ತೋರಿಸಿ ಬಾವಿ ಅಗೆಸಿದೆ ಚನ್ನಬಸವ. ಬಸವನ ಪೂಜೆಯಿಂದ ನಂಜಯ್ಯನ ದೋಷ ಕಳೆದೆ ಚನ್ನಬಸವ. ಹಣ ಕಬಳಿಸಿದ ಚೆನ್ನಯ್ಯನ ಋಣ ತೀರಿತೆಂದೆ ಚನ್ನಬಸವ. ಓಂ ಚನ್ನಬಸವೇಶಾಯ ನಮಃ. ಹಸಿದವರಿಗೆ ಅನ್ನವಿತ್ತು ದಾಸೋಹ ಮೂರ್ತಿಯಾದೆ ಚನ್ನಬಸವ. ಬೆನ್ನತ್ತಿ ಬರುವ ಸರ್ಪವನು ಬರದ ಹಾಗೆ ತಡೆದೆ ಚನ್ನಬಸವ. ಬಂಡಿಗಾಲಿ ಹಾಯ್ದು ಬಾಲಕನಿಗೆ ಭಸ್ಮ ಹಚ್ಚಿ ಬದುಕಿಸಿದೆ ಚನ್ನಬಸವ. ಬೆಂಕಿ ಬಿದ್ದ ಗುಡಿಸಲಿಂದ ಮಗುವನುಳಿಸಿದೆ ಚನ್ನಬಸವ. ಚೆನ್ನಯ್ಯನ ಸತಿ ಗರ್ಭಕ್ಕೆ ಲಿಂಗ ಮುಟ್ಟಿಸಿ ಹೆರಿಗೆ ಮಾಡಿಸಿದೆ ಚನ್ನಬಸವ. ಕಾಯಿ ಕೊಟ್ಟು ಕಟಗಿಹಳ್ಳಿ ಮಹಾಂತಯ್ಯನಿಗೆ ಕಂದನ ಕೊಟ್ಟೆ ಚನ್ನಬಸವ. ಕಾರಟಗಿ ಗೌರಮ್ಮನ ಮನೆಯಲ್ಲಿ ಬೇತಾಳ ಓಡಿಸಿದೆ ಚನ್ನಬಸವ. ಅಬಕಾರಿ ವೆಂಕಣ್ಣನ ಬರಡು ಭೂಮಿಯಲ್ಲಿ ಫಲವತ್ತಾಗಿ ಜೋಳ ಬೆಳೆಸಿದೆ ಚನ್ನಬಸವ. ಬಿಲ್ವಪತ್ರಿ ಭಸ್ಮದಿಂದ ಶಾಂತಮ್ಮಳ ವಿಷಜ್ವರ ಕಳೆದೆ ಚನ್ನಬಸವ. ಬರಗಾಲದಿ ಸಪ್ತ ಭಜನೆ ಮಾಡಿಸಿ ಮಳೆ ತರಿಸಿದೆ ಚನ್ನಬಸವ. ಓಂ ಚನ್ನಬಸವೇಶಾಯ ನಮಃ. ಗೋಪಂಚಕ ಹೊನ್ನಂಬರಿಯಿಂದ ಸಣ್ಣಪ್ಪನ ಸುತನ ರೋಗ ಕಳೆದೆ ಚನ್ನಬಸವ. ಶ್ರೀ ಗುರು ಪುಟ್ಟರಾಜರಿಗೆ ಹರಸಿ ಪಂಡಿತನಾಗಿ ಮೆರೆಯೆಂದೆ ಚನ್ನಬಸವ. ನಂಬಿದ ಮಾಧವರಾವ್ ಕುಲಕರ್ಣಿ ಆಸ್ತಿ ಪಾಲು ಕೊಡಿಸಿದೆ ಚನ್ನಬಸವ. ಕಾಡಪ್ಪ ಗೌಡನ ಹರಕೆಯಂತೆ ಗಂಡು ಸಂತಾನ ಕೊಟ್ಟೆ ಚನ್ನಬಸವ. ಹುಲಿಯಪ್ಪನಿಗೆ ಇನ್ನೊಂದು ಮದುವೆಯಾಗಿ ಗಂಡು ಪಡೆ ಎಂದೆ ಚನ್ನಬಸವ. ಹೊಸಳ್ಳಿ ಜಮ್ಮಣ್ಣಗೆ ಮೂರನೇ ಮದುವೆಯಿಂದ ಗಂಡು ಸಂತಾನ ಕೊಟ್ಟೆ ಚನ್ನಬಸವ. ಗಂಗಾವತಿ ಛೋಟಾ ಬಾಂಬೆಯಾಗುವುದೆಂದೆ ಚನ್ನಬಸವ. ಲೆಕ್ಕವಿಲ್ಲದಷ್ಟು ಜನರ ಉದ್ಧಾರ ಮಾಡುತ್ತಿರುವೆ ಚನ್ನಬಸವ. ವೇಷಾಢಂಬರ ಉಡಿಗೆ ತೊಡಲು ಮನಸ್ಸು ಮಾಡಲಿಲ್ಲ ಚನ್ನಬಸವ.
ಕನಸಿನಲ್ಲಿ ತಪ್ಪದೆ ಮಠದಿ ಗಣಪತಿ ಕೂಡಿಸಲು ತಿಳಿಸಿದೆ ಚನ್ನಬಸವ. ಓಂ ಶ್ರೀ ಗುರು ಚನ್ನಬಸವೇಶಾಯ ನಮಃ. ಸೇವೆಯಲ್ಲಿದ್ದ ನೀಲಮ್ಮಳಿಗೆ ಕ್ಷೇತ್ರ ದರ್ಶನಕ್ಕೆ ಕಳಿಸಿದೆ ಚನ್ನಬಸವ. ಲಿಂಗೈಕ್ಯನಾಗುವ ವಿಷಯ ಮೊದಲೇ ತಿಳಿಸಿದೆ ಚನ್ನಬಸವ. ಪುಷ್ಯ ಶುದ್ಧ ತ್ರಯೋದಶಿ ಪುಣ್ಯಕಾಲದಲ್ಲಿ ಚನ್ನಬಸವ ಕ್ಷೀರದೊಳಗೆ ಸಕ್ಕರೆಯಂತೆ ಲಿಂಗದಿ ಬೆರೆದೆ ಚನ್ನಬಸವ. ಲಿಂಗೈಕ್ಯನಾಗಿ ಮದ್ರಾಸಿನಲ್ಲಿ ನೀಲಮ್ಮನಿಗೆ ದರ್ಶನ ಕೊಟ್ಟೆ ಚನ್ನಬಸವ. ನಿನ್ನ ಅಗಲಿಕೆ ಭಕ್ತರಿಗೆ ದುಃಖದ ಕಡಲಾಯಿತು ಚನ್ನಬಸವ. ಹರಗುರು ಚರರು ಕ್ರಿಯಾ ಸಮಾಧಿಯಲ್ಲಿ ಇರಿಸಿದರು ಚನ್ನಬಸವ. ಆ ದಿನ ನೆನಪಿಗಾಗಿ ಪ್ರತಿ ವರ್ಷ ಜಾತ್ರೆ ನಡೆಯುವುದು ಚನ್ನಬಸವ. ಹರಕೆಯ ಹಾರ ಕೊಂಡವರ ಮನಭಾರ ಇಳಿಸಿದೆ ಚನ್ನಬಸವ. ನೀ ನುಡಿದ ವಾಣಿ ಇಂದಿಗೂ ಅಮರವಾಣಿಯಾಗಿದೆ ಚನ್ನಬಸವ. ಓಂ ಶ್ರೀ ಗುರು ಚನ್ನಬಸವೇಶಾಯ ನಮಃ. ದಿನ ದಿನಕ್ಕೆ ನಿನ್ನ ಮಹಿಮೆ ಆಕಾಶದೆತ್ತರ ಬೆಳೆಯುತ್ತಿದೆ ಚನ್ನಬಸವ. ದೀನದಲಿತರಿಗೆ ಕಾಮಧೇನು ಕಲ್ಪ ವೃಕ್ಷವಾದೆ ಚನ್ನಬಸವ. ನಿನ್ನ ಮಠದ ಸೇವೆ ಮಾಡಿದವರಿಗೆ ಮಹಾಪುಣ್ಯ ಚನ್ನಬಸವ. ಮಠದ ಪ್ರಸಾದ ಸ್ವೀಕರಿಸಿದವರು ಧನ್ಯರಾದರು ಚನ್ನಬಸವ. ಅಮಾವಾಸ್ಯೆಗೊಮ್ಮೆ ಊರೊಳಗೆ ಪಲ್ಲಕ್ಕಿ ಸೇವೆ ನಡೆಯುವುದು ಚನ್ನಬಸವ. ಪ್ರತಿದಿನ ಉದಯದಿ ರುದ್ರಾಭಿಷೇಕ ನಡೆಯುವುದು ಚನ್ನಬಸವ. ನಿನ್ನ ನಾಮ ಎಷ್ಟು ಕೊಂಡಾಡಿದರು ಸಾಲದಯ್ಯ ಚನ್ನಬಸವ. ನಿನ್ನ ನಂಬಿ ಬಂದವರಿಗೆ ಶಂಭುವಾಗಿ ಸಲಹುವೆ ಚನ್ನಬಸವ. ಧರೆಯೋಳು ವರಪುರ ಬುಕ್ಕನಹಟ್ಟಿ ಹಿರೇಮಠದ ಶರಣಯ್ಯನ ಭಕ್ತಿಯಿಂದ 108 ನಾಮ ಬರೆಸಿದೆ ಚನ್ನಬಸವ. ಚನ್ನಬಸವ. ಓಂ ಚನ್ನಬಸವೇಶಾಯ ನಮಃ. ಈ 108 ನಾಮಗಳನ್ನು ಓದಿ ಕೇಳಿದವರಿಗೆ ಸಕಲ ಸೌಭಾಗ್ಯ ಸಂತಾನ ಆಯುರಾರೋಗ್ಯ ಸಿಗಲಿ, ಬಂದ ಕಷ್ಟ ಪರಿಹಾರವಾಗಲಿ ಎಂದು ನಿನ್ನ ಶ್ರೀ ಚರಣಕ್ಕೆ ನಮಿಸುವೆ. ಶರಣು ಶರಣು ಶ್ರೀ ಚನ್ನಬಸವ ಸ್ವಾಮಿಯೇ, ಗಂಗಾವತಿಯ ಘನಪ್ರಭುವೇ, ಶುಭಮಂಗಲಂ. ಓಂ ಚನ್ನಬಸವೇಶಾಯ ನಮಃ. ಚನ್ನಬಸವೇಶಾಯ ನಮಃ. ಚನ್ನಬಸವೇಶಾಯ ನಮಃ.
ಈ ನಾಮಾವಳಿಯನ್ನು ರಚಿಸಿ ಶ್ರೀಚರಣಕ್ಕೆ ಅರ್ಪಿಸಿದವರು ಶ್ರೀ ಶರಣಯ್ಯ ಸ್ವಾಮಿ ಹಿರೇಮಠ, ನಿವೃತ್ತ ಶಿಕ್ಷಕರು, ಬುಕ್ಕನಹಟ್ಟಿ, ಗಂಗಾವತಿ. ತಮ್ಮ ಮಧುರ ಕಂಠದಿಂದ ಧ್ವನಿ ನೀಡಿದವರು ಶ್ರೀ ಸದಾನಂದ ಎಸ್ ಶೇಟ್ಜಿ, SG ಜ್ಯುವೆಲರ್ಸ್, ಗಂಗಾವತಿ. ಉತ್ತಮ ಧ್ವನಿ ಮುದ್ರಣ ಸೇವೆ ನೀಡಿದವರು ಶ್ರೀ ಗವೀಶ್, ಶ್ರೀ ಗುರು ಪುಟ್ಟರಾಜ ರೆಕಾರ್ಡಿಂಗ್ ಸ್ಟುಡಿಯೋ, ಬಸಾಪಟ್ನ. ಸಹಕಾರ ಶ್ರೀ ರುದ್ರಯ್ಯ ಶಾಸ್ತ್ರಿಗಳು, ಹೊಸ